ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು ಅಶ್ವಿನಿ ದೇವಾಡಿ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈಗ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತಂದ್ರೆ ಅದು ಕಾಫ್ ಸಿರಪ್ ಅನ್ನ ಕುಡಿದಿರುವಂತಹ ಮಕ್ಕಳು ಈಗ ಅಸುನೀಗಿರೋದು. ಅದರಲ್ಲೂ ಕೂಡ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ ಅನ್ನ ತಗೊಂಡ್ರೂ ಕೂಡ ಮಕ್ಕಳು ಈಗ ಮೃತಪಟ್ಟಿದ್ದಾರೆ ಅಂತಂದ್ರೆ ಹಾಗಾದ್ರೆ ಪೋಷಕರಾಗಿರ್ಬೋದು ಅಥವಾ ಎಲ್ಲರೂ ಆಗಿರ್ಬೋದು ಯಾವ ರೀತಿ ಹಾಗಾದ್ರೆ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಯಾವ ಸಿರಪ್ ಅನ್ನ ಕೊಡಬೇಕು, ಯಾವುದು ಕೊಡಬಾರದು, ಯಾವುದು ಮಕ್ಕಳಿಗೆ ಉತ್ತಮ, ಇದೆಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಜೊತೆಯಲ್ಲಿ ಆತಂಕ ಕೂಡ ಕಾಡ್ತಾ ಇದೆ. ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 16 ಮಕ್ಕಳು ಅಸುನೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಾವಿನ ಸಿರಪ್ ದುರಂತದ ತನಿಖೆಗೆ ಈಗ ಎಸ್ಐಟಿ ಒಂದು ರಚನೆಯಾಗಿದೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಒಂದಷ್ಟು ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಈಗಾಗಲೇ ರವಾನೆ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ತನಿಖೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಎಸ್ಐಟಿಯನ್ನ ರಚಿಸಿದೆ ಈಗ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನದಲ್ಲಿ ತನಿಖೆ. ಎಸ್ಐಟಿ ಅಧಿಕಾರಿಗಳ ತಂಡ ಸದ್ಯಕ್ಕೆ ಚೆನ್ನೈನತ್ತ ತೆರಳಿದೆ ಅನ್ನುವಂತ ಮಾಹಿತಿ. ಚಿಂದ್ವಾಡ ಮೆಡಿಕಲ್ ಶಾಪ್ಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅನೇಕ ಕಡೆಗಳಲ್ಲಿ ಈ ಬ್ಯಾಚ್ನ ಮೆಡಿಸಿನ್, ಎಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸ್, ಆ ಬ್ಯಾಚ್ನ ಮೆಡಿಸಿನ್ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅದೆಲ್ಲವನ್ನೂ ಕೂಡ ಈಗ ವಾಪಸ್ ಕಳಿಸುವಂತೆಯೂ ಕೂಡ ಹೇಳಲಾಗಿದೆ. ಅದರ ಜೊತೆಯಲ್ಲಿ ಅನೇಕ ಮೆಡಿಕಲ್ ಶಾಪ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅನೇಕ ಮೆಡಿಸಿನ್ಗಳು ಎಫ್ಡಿಎಯಿಂದ ಅಪ್ರೂವ್ ಆಗದೆ ಇರೋದು, ಇದೆಲ್ಲವನ್ನೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು ಅಶ್ವಿನಿ ದೇವಾಡಿ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈಗ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತಂದ್ರೆ ಅದು ಕಾಫ್ ಸಿರಪ್ ಅನ್ನ ಕುಡಿದಿರುವಂತಹ ಮಕ್ಕಳು ಈಗ ಅಸುನೀಗಿರೋದು. ಅದರಲ್ಲೂ ಕೂಡ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ ಅನ್ನ ತಗೊಂಡ್ರೂ ಕೂಡ ಮಕ್ಕಳು ಈಗ ಮೃತಪಟ್ಟಿದ್ದಾರೆ ಅಂತಂದ್ರೆ ಹಾಗಾದ್ರೆ ಪೋಷಕರಾಗಿರ್ಬೋದು ಅಥವಾ ಎಲ್ಲರೂ ಆಗಿರ್ಬೋದು ಯಾವ ರೀತಿ ಹಾಗಾದ್ರೆ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಯಾವ ಸಿರಪ್ ಅನ್ನ ಕೊಡಬೇಕು, ಯಾವುದು ಕೊಡಬಾರದು, ಯಾವುದು ಮಕ್ಕಳಿಗೆ ಉತ್ತಮ, ಇದೆಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಜೊತೆಯಲ್ಲಿ ಆತಂಕ ಕೂಡ ಕಾಡ್ತಾ ಇದೆ. ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 16 ಮಕ್ಕಳು ಅಸುನೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಾವಿನ ಸಿರಪ್ ದುರಂತದ ತನಿಖೆಗೆ ಈಗ ಎಸ್ಐಟಿ ಒಂದು ರಚನೆಯಾಗಿದೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಒಂದಷ್ಟು ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಈಗಾಗಲೇ ರವಾನೆ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ತನಿಖೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಎಸ್ಐಟಿಯನ್ನ ರಚಿಸಿದೆ ಈಗ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನದಲ್ಲಿ ತನಿಖೆ. ಎಸ್ಐಟಿ ಅಧಿಕಾರಿಗಳ ತಂಡ ಸದ್ಯಕ್ಕೆ ಚೆನ್ನೈನತ್ತ ತೆರಳಿದೆ ಅನ್ನುವಂತ ಮಾಹಿತಿ. ಚಿಂದ್ವಾಡ ಮೆಡಿಕಲ್ ಶಾಪ್ಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅನೇಕ ಕಡೆಗಳಲ್ಲಿ ಈ ಬ್ಯಾಚ್ನ ಮೆಡಿಸಿನ್, ಎಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸ್, ಆ ಬ್ಯಾಚ್ನ ಮೆಡಿಸಿನ್ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅದೆಲ್ಲವನ್ನೂ ಕೂಡ ಈಗ ವಾಪಸ್ ಕಳಿಸುವಂತೆಯೂ ಕೂಡ ಹೇಳಲಾಗಿದೆ. ಅದರ ಜೊತೆಯಲ್ಲಿ ಅನೇಕ ಮೆಡಿಕಲ್ ಶಾಪ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅನೇಕ ಮೆಡಿಸಿನ್ಗಳು ಎಫ್ಡಿಎಯಿಂದ ಅಪ್ರೂವ್ ಆಗದೆ ಇರೋದು, ಇದೆಲ್ಲವನ್ನೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು ಅಶ್ವಿನಿ ದೇವಾಡಿ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈಗ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತಂದ್ರೆ ಅದು ಕಾಫ್ ಸಿರಪ್ ಅನ್ನ ಕುಡಿದಿರುವಂತಹ ಮಕ್ಕಳು ಈಗ ಅಸುನೀಗಿರೋದು. ಅದರಲ್ಲೂ ಕೂಡ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ ಅನ್ನ ತಗೊಂಡ್ರೂ ಕೂಡ ಮಕ್ಕಳು ಈಗ ಮೃತಪಟ್ಟಿದ್ದಾರೆ ಅಂತಂದ್ರೆ ಹಾಗಾದ್ರೆ ಪೋಷಕರಾಗಿರ್ಬೋದು ಅಥವಾ ಎಲ್ಲರೂ ಆಗಿರ್ಬೋದು ಯಾವ ರೀತಿ ಹಾಗಾದ್ರೆ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಯಾವ ಸಿರಪ್ ಅನ್ನ ಕೊಡಬೇಕು, ಯಾವುದು ಕೊಡಬಾರದು, ಯಾವುದು ಮಕ್ಕಳಿಗೆ ಉತ್ತಮ, ಇದೆಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಜೊತೆಯಲ್ಲಿ ಆತಂಕ ಕೂಡ ಕಾಡ್ತಾ ಇದೆ. ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 16 ಮಕ್ಕಳು ಅಸುನೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಾವಿನ ಸಿರಪ್ ದುರಂತದ ತನಿಖೆಗೆ ಈಗ ಎಸ್ಐಟಿ ಒಂದು ರಚನೆಯಾಗಿದೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಒಂದಷ್ಟು ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಈಗಾಗಲೇ ರವಾನೆ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ತನಿಖೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಎಸ್ಐಟಿಯನ್ನ ರಚಿಸಿದೆ ಈಗ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನದಲ್ಲಿ ತನಿಖೆ. ಎಸ್ಐಟಿ ಅಧಿಕಾರಿಗಳ ತಂಡ ಸದ್ಯಕ್ಕೆ ಚೆನ್ನೈನತ್ತ ತೆರಳಿದೆ ಅನ್ನುವಂತ ಮಾಹಿತಿ. ಚಿಂದ್ವಾಡ ಮೆಡಿಕಲ್ ಶಾಪ್ಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅನೇಕ ಕಡೆಗಳಲ್ಲಿ ಈ ಬ್ಯಾಚ್ನ ಮೆಡಿಸಿನ್, ಎಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸ್, ಆ ಬ್ಯಾಚ್ನ ಮೆಡಿಸಿನ್ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅದೆಲ್ಲವನ್ನೂ ಕೂಡ ಈಗ ವಾಪಸ್ ಕಳಿಸುವಂತೆಯೂ ಕೂಡ ಹೇಳಲಾಗಿದೆ. ಅದರ ಜೊತೆಯಲ್ಲಿ ಅನೇಕ ಮೆಡಿಕಲ್ ಶಾಪ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅನೇಕ ಮೆಡಿಸಿನ್ಗಳು ಎಫ್ಡಿಎಯಿಂದ ಅಪ್ರೂವ್ ಆಗದೆ ಇರೋದು, ಇದೆಲ್ಲವನ್ನೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು ಅಶ್ವಿನಿ ದೇವಾಡಿ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈಗ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತಂದ್ರೆ ಅದು ಕಾಫ್ ಸಿರಪ್ ಅನ್ನ ಕುಡಿದಿರುವಂತಹ ಮಕ್ಕಳು ಈಗ
ಅಸುನೀಗಿರೋದು. ಅದರಲ್ಲೂ ಕೂಡ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ ಅನ್ನ ತಗೊಂಡ್ರೂ ಕೂಡ ಮಕ್ಕಳು ಈಗ ಮೃತಪಟ್ಟಿದ್ದಾರಂತಂದ್ರೆ ಹಾಗಾದ್ರೆ ಪೋಷಕರಾಗಿರ್ಬೋದು ಅಥವಾ ಎಲ್ಲರೂ ಆಗಿರ್ಬೋದು ಯಾವ ರೀತಿ ಹಾಗಾದ್ರೆ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಯಾವ ಸಿರಪ್ ಅನ್ನ ಕೊಡಬೇಕು, ಯಾವುದು ಕೊಡಬಾರದು, ಯಾವುದು ಮಕ್ಕಳಿಗೆ ಉತ್ತಮ, ಇದೆಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಜೊತೆಯಲ್ಲಿ ಆತಂಕ ಕೂಡ ಕಾಡ್ತಾ ಇದೆ. ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 16 ಮಕ್ಕಳು ಅಸುನೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಾವಿನ ಸಿರಪ್ ದುರಂತದ ತನಿಖೆಗೆ ಈಗ ಎಸ್ಐಟಿ ಒಂದು ರಚನೆಯಾಗಿದೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಒಂದಷ್ಟು ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಈಗಾಗಲೇ ರವಾನೆ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ತನಿಖೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಎಸ್ಐಟಿಯನ್ನ ರಚಿಸಿದೆ ಈಗ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನದಲ್ಲಿ ತನಿಖೆ. ಎಸ್ಐಟಿ ಅಧಿಕಾರಿಗಳ ತಂಡ ಸದ್ಯಕ್ಕೆ ಚೆನ್ನೈನತ್ತ ತೆರಳಿದೆ ಅನ್ನುವಂತ ಮಾಹಿತಿ. ಚಿಂದ್ವಾಡ ಮೆಡಿಕಲ್ ಶಾಪ್ಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅನೇಕ ಕಡೆಗಳಲ್ಲಿ ಈ ಬ್ಯಾಚ್ನ ಮೆಡಿಸಿನ್, ಎಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸ್, ಆ ಬ್ಯಾಚ್ನ ಮೆಡಿಸಿನ್ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅದೆಲ್ಲವನ್ನೂ ಕೂಡ ಈಗ ವಾಪಸ್ ಕಳಿಸುವಂತೆಯೂ ಕೂಡ ಹೇಳಲಾಗಿದೆ. ಅದರ ಜೊತೆಯಲ್ಲಿ ಅನೇಕ ಮೆಡಿಕಲ್ ಶಾಪ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅನೇಕ ಮೆಡಿಸಿನ್ಗಳು ಎಫ್ಡಿಎಯಿಂದ ಅಪ್ರೂವ್ ಆಗದೆ ಇರೋದು, ಇದೆಲ್ಲವನ್ನೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು ಅಶ್ವಿನಿ ದೇವಾಡಿಗ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈಗ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತಂದ್ರೆ ಅದು ಕಾಫ್ ಸಿರಪ್ ಅನ್ನ ಕುಡಿದಿರುವಂತಹ ಮಕ್ಕಳು ಈಗ ಅಸುನೀಗಿರೋದು. ಅದರಲ್ಲೂ ಕೂಡ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ ಅನ್ನ ತಗೊಂಡ್ರೂ ಕೂಡ ಮಕ್ಕಳು ಈಗ ಮೃತಪಟ್ಟಿದ್ದಾರಂತಂದ್ರೆ ಹಾಗಾದ್ರೆ ಪೋಷಕರಾಗಿರ್ಬೋದು ಅಥವಾ ಎಲ್ಲರೂ ಆಗಿರ್ಬೋದು ಯಾವ ರೀತಿ ಹಾಗಾದ್ರೆ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಯಾವ ಸಿರಪ್ ಅನ್ನ ಕೊಡಬೇಕು, ಯಾವುದು ಕೊಡಬಾರದು, ಯಾವುದು ಮಕ್ಕಳಿಗೆ ಉತ್ತಮ, ಇದೆಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಜೊತೆಯಲ್ಲಿ ಆತಂಕ ಕೂಡ ಕಾಡ್ತಾ ಇದೆ. ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 16 ಮಕ್ಕಳು ಅಸುನೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಾವಿನ ಸಿರಪ್ ದುರಂತದ ತನಿಖೆಗೆ ಈಗ ಎಸ್ಐಟಿ ಒಂದು ರಚನೆಯಾಗಿದೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಒಂದಷ್ಟು ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಈಗಾಗಲೇ ರವಾನೆ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ತನಿಖೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಎಸ್ಐಟಿಯನ್ನ ರಚಿಸಿದೆ ಈಗ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನದಲ್ಲಿ ತನಿಖೆ. ಎಸ್ಐಟಿ ಅಧಿಕಾರಿಗಳ ತಂಡ ಸದ್ಯಕ್ಕೆ ಚೆನ್ನೈನತ್ತ ತೆರಳಿದೆ ಅನ್ನುವಂತ ಮಾಹಿತಿ. ಚಿಂದ್ವಾಡ ಮೆಡಿಕಲ್ ಶಾಪ್ಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅನೇಕ ಕಡೆಗಳಲ್ಲಿ ಈ ಬ್ಯಾಚ್ನ ಮೆಡಿಸಿನ್, ಎಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸ್, ಆ ಬ್ಯಾಚ್ನ ಮೆಡಿಸಿನ್ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅದೆಲ್ಲವನ್ನೂ ಕೂಡ ಈಗ ವಾಪಸ್ ಕಳಿಸುವಂತೆಯೂ ಕೂಡ ಹೇಳಲಾಗಿದೆ. ಅದರ ಜೊತೆಯಲ್ಲಿ ಅನೇಕ ಮೆಡಿಕಲ್ ಶಾಪ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅನೇಕ ಮೆಡಿಸಿನ್ಗಳು ಎಫ್ಡಿಎಯಿಂದ ಅಪ್ರೂವ್ ಆಗದೆ ಇರೋದು, ಇದೆಲ್ಲವನ್ನೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ. ನಾನು ಅಶ್ವಿನಿ ದೇವಾಡಿಗ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈಗ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಸುದ್ದಿ ಅಂತಂದ್ರೆ ಅದು ಕಾಫ್ ಸಿರಪ್ ಅನ್ನ ಕುಡಿದಿರುವಂತಹ ಮಕ್ಕಳು ಈಗ ಅಸುನೀಗಿರೋದು. ಅದರಲ್ಲೂ ಕೂಡ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದಂತಹ ಮೆಡಿಸಿನ್ ಅನ್ನ ತಗೊಂಡ್ರೂ ಕೂಡ ಮಕ್ಕಳು ಈಗ ಮೃತಪಟ್ಟಿದ್ದಾರಂತಂದ್ರೆ ಹಾಗಾದ್ರೆ ಪೋಷಕರಾಗಿರ್ಬೋದು ಅಥವಾ ಎಲ್ಲರೂ ಆಗಿರ್ಬೋದು ಯಾವ ರೀತಿ ಹಾಗಾದ್ರೆ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಯಾವ ಸಿರಪ್ ಅನ್ನ ಕೊಡಬೇಕು, ಯಾವುದು ಕೊಡಬಾರದು, ಯಾವುದು ಮಕ್ಕಳಿಗೆ ಉತ್ತಮ, ಇದೆಲ್ಲ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಜೊತೆಯಲ್ಲಿ ಆತಂಕ ಕೂಡ ಕಾಡ್ತಾ ಇದೆ. ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ 16 ಮಕ್ಕಳು ಅಸುನೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಾವಿನ ಸಿರಪ್ ದುರಂತದ ತನಿಖೆಗೆ ಈಗ ಎಸ್ಐಟಿ ಒಂದು ರಚನೆಯಾಗಿದೆ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಒಂದಷ್ಟು ತನಿಖೆಗಳನ್ನ ನಡೆಸಲಾಗ್ತಾ ಇದೆ. ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಈಗಾಗಲೇ ರವಾನೆ ಮಾಡಿದ್ದಾರೆ. ಅದರ ಬಗ್ಗೆ ಕೂಡ ತನಿಖೆ ಒಂದು ಕಡೆ. ಮತ್ತೊಂದು ಕಡೆಯಲ್ಲಿ ಎಸ್ಐಟಿಯನ್ನ ರಚಿಸಿದೆ ಈಗ ಮಧ್ಯಪ್ರದೇಶ, ತಮಿಳುನಾಡು, ರಾಜಸ್ಥಾನದಲ್ಲಿ ತನಿಖೆ. ಎಸ್ಐಟಿ ಅಧಿಕಾರಿಗಳ ತಂಡ ಸದ್ಯಕ್ಕೆ ಚೆನ್ನೈನತ್ತ ತೆರಳಿದೆ ಅನ್ನುವಂತ ಮಾಹಿತಿ. ಚಿಂದ್ವಾಡ ಮೆಡಿಕಲ್ ಶಾಪ್ಗಳ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅನೇಕ ಕಡೆಗಳಲ್ಲಿ ಈ ಬ್ಯಾಚ್ನ ಮೆಡಿಸಿನ್, ಎಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸ್, ಆ ಬ್ಯಾಚ್ನ ಮೆಡಿಸಿನ್ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅದೆಲ್ಲವನ್ನೂ ಕೂಡ ಈಗ ವಾಪಸ್ ಕಳಿಸುವಂತೆಯೂ ಕೂಡ ಹೇಳಲಾಗಿದೆ. ಅದರ ಜೊತೆಯಲ್ಲಿ ಅನೇಕ ಮೆಡಿಕಲ್ ಶಾಪ್ಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಅನೇಕ ಮೆಡಿಸಿನ್ಗಳು ಎಫ್ಡಿಎಯಿಂದ ಅಪ್ರೂವ್ ಆಗದೆ ಇರೋದು, ಇದೆಲ್ಲವನ್ನೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ.